ಕೊಪ್ಪಳದಾಗ ಎಲ್ಲಿಂದ ಶುರು ಮಾಡೋಣ ಅಂದ್ಕೊಂಡೆ. ಟೀಸರ್ ನೋಡಿದ್ವಿ, ಸಾಂಗ್ಗಳು ನೋಡಿದ್ವಿ, ಪ್ರತಿಯೊಬ್ಬರು ಶ್ರಮ ಅನ್ನೋದ್ರಲ್ಲಿ ಕಾಣಿಸ್ತಾ ಇದೆ. ಬರ್ತೀವಿ, ಆಲ್ ದಿ ಬೆಸ್ಟ್ ಹೇಳ್ತೀವಿ, ಸರ್ವೇ ಸಾಮಾನ್ಯವಾಗಿ. ನಿಜವಾಗ್ಲೂ ನನ್ನ ಟೀಮ್ಗೆಲ್ಲ ಆಲ್ ದಿ ಬೆಸ್ಟ್ ಹೇಳಲ್ಲ. ಏನಕ್ಕೆ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಇಲ್ಲಿ ಎಷ್ಟೋ ಜನ ಮೀಡಿಯಾ ಇದ್ದಾರೆ, ಎಷ್ಟೋ ಜನ ಲೈವ್ ಅಲ್ಲಿ ಫೇಸ್ಬುಕ್ಕಲ್ಲಿ ಇರ್ಬೋದು, ಇನ್ನೊಂದ್ರಲ್ಲಿ ಇರ್ಬೋದು, ಎಷ್ಟೋ ಜನ ನೋಡ್ತಾ ಇರ್ಬೋದು. ದಯವಿಟ್ಟು ನಮ್ಮ ಕನ್ನಡ ಜನ ಸ್ವಲ್ಪ ಎದ್ದೇಳಿ ಅಂತ ಕೇಳ್ಕೊಳ್ತೀನಿ. ಏನಕ್ಕೆ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಸಂಚಾರಿ ವಿಜಯ್ ಅವರಿಂದ ತಗೊಳ್ತೀನಿ. ಬಹಳ ದೊಡ್ಡ ನಟ ಅಂತ ಹೇಳ್ತೀನಿ ಅವ್ರನ್ನ, ಯಾಕಂದ್ರೆ ನಾನು ಅವನನ್ನ ಅವಳು ನೋಡಿದೆ, ಫಿದಾ ಆಗೋದೆ ಅವ್ರ ಮೇಲೆ. ಏನಕ್ಕೆ ಅಂತಂದ್ರೆ, ಒಂದು ಒಳ್ಳೆ ಪ್ರಯತ್ನ ಆಯ್ತು. ಇದೇ ಪರಭಾಷೆ ಬಂದಿದ್ರೆ ಖಂಡಿತ ನಮ್ಮ ಮೀಡಿಯಾದವರು ಸೇರಿ, ನಮ್ಮ ಕನ್ನಡದವರು ಸೇರಿ ಬೆನ್ ತಟ್ಟಿ ಚಪ್ಪಾಳೆ ಕೊಟ್ಟು ದುಡ್ಡು ಕೊಟ್ಟು ಕಳಿಸ್ತೀವಿ ನಾವು. ನಿಜವಾಗ್ಲೂ ಅಸಹ್ಯ ಅನ್ಸುತ್ತೆ ಸರ್. ನಾವು ಪ್ರೌಡ್ ಆಗಿ ಹೇಳ್ತೀವಿ ಕನ್ನಡದವ್ರು ಅಂತ, ಬಟ್ ಏನು ಮಾಡೋಕ್ಕಾಗಲ್ಲ. ಈ ಕಡೆ ಆ ಕಡೆ ಅವ್ರನ್ನೂ ಚೆನ್ನಾಗಿ ನೋಡಿಕೊಂಡು ನಮ್ಮವ್ರನ್ನ ನಾವು ಬಿಟ್ಬಿಡ್ತೀವಿ. ಸೊ ಆ ಥರ ಇವತ್ತು ಜೆಂಟಲ್ಮ್ಯಾನ್ ಟ್ರೈಲರ್ ನೋಡಿದಾಗ ತುಂಬಾನೇ ಖುಷಿ ಅನ್ನಿಸ್ತು. ಒಂದು ಕಮರ್ಷಿಯಲ್ ಎಲಿಮೆಂಟ್ ಇಟ್ಕೊಂಡು ಅದರಲ್ಲಿ ತುಂಬ ಸರ್ಕಲ್ಗಳಿದೆ. ನಿಮ್ಮ ಟ್ರಾಫಿಕ್ಕಿಂದ ಹಿಡಿದು 18 ಗಂಟೆ ಮಲಗೋದ್ರಿಂದ ಹಿಡಿದು, ಆ್ಯಕ್ಚುಲಿ ಪಿಕ್ಚರ್ ಪಾಪ ಪ್ರಜು 18 ಗಂಟೆ ಮನೆ ಮನೇಲಿ 2 ಗಂಟೆ ಮಲಗೋದು ಕಷ್ಟನೇ ಅಂತ ಕಾಣಿಸುತ್ತೆ. ಸೊ ಆ ಥರ, ಸೊ ಆತನೊಂದು ಶ್ರಮ, ಪ್ರತಿಯೊಬ್ಬರು ಕಲಾವಿದರದ್ದು, ಟೆಕ್ನಿಷಿಯನ್ಗಳದ್ದು, ಎಲ್ಲರದ್ದು ಶ್ರಮ ಇದರಲ್ಲಿದೆ. ಅದಕ್ಕಿಂತ ಹೆಚ್ಚಾಗಿ ಅವರೇ ಒಂದು ಟೆಕ್ನಿಷಿಯನ್ ಆಗಿ ಇನ್ನೊಬ್ಬರನ್ನ ಹಾಕ್ಕೊಂಡು ನಾನು ಪ್ರೊಡ್ಯೂಸ್ ಮಾಡೋದಿದ್ದೀರ. ಯಾಕಂದ್ರೆ ನಿರ್ಮಾಪಕರು ಸುಮಾರು ಜನ ಇದ್ದಾರೆ, ಅವ್ರಿಗೆ ಅದ್ರ ಬಗ್ಗೆ ಪ್ಯಾಷನ್ ಕೆಲವ್ರಿಗಿದೆ, ಕೆಲವ್ರಿಗಿಲ್ಲ. ಆದರೆ ಒಬ್ಬ ಟೆಕ್ನಿಷಿಯನ್ ಆ್ಯಕ್ಚುಲಿ ಸಿನಿಮಾ ಮಾಡೋಕ್ಕೆ ಬಂದಾಗ ಆ ಥರ ಹತ್ರ ಏನೂ ಇರಲ್ಲ. 1 ರೂಪಾಯಿ ಇಟ್ಕೊಂಡು ಆ್ಯಕ್ಚುಲಿ 1,000 ರೂಪಾಯಿ ಕನ್ಸು ಕಾಣೋದಿದೆಯಲ್ಲ, ಅದು ಒಬ್ಬ ಟೆಕ್ನಿಷಿಯನ್ಗೆ ಒಂದು ದೊಡ್ಡ ಕನಸು ಅದು. ಸೊ ಆ ಥರ ನಿರ್ಮಾಪಕ ಆದಾಗ ಅದಕ್ಕೆ ಏನೇನು ಶ್ರಮ ವಹಿಸ್ಬೋದು ಅಂತ ನಾನು ಅಂದ್ಕೊಳ್ತೀನಿ. ಯಾಕಂದರೆ ಒಬ್ಬ ಟೆಕ್ನಿಷಿಯನ್ ಆದ ನಾನು. ಸೊ ಆದ್ದರಿಂದ ದಯವಿಟ್ಟು ನಮ್ಮ ಕರ್ನಾಟಕ ಜನತೆ ಇಂಥ ಸಿನಿಮಾಗಳಿಗೆ ಸಾಥ್ ಕೊಟ್ಟ. ಆಮೇಲೆ ನಾವು ತುಂಬಾ ಹೇಳ್ತೀವಿ ಅಂದರೆ, ಯೂಶ್ವಲಿ ಸರ್ವೇ ಸಾಮಾನ್ಯ ನನಗೆ ಎಷ್ಟೋ ಜನ ಸಿಗ್ತಾರೆ, ಏನು ದರ್ಶನ ನಿಮ್ಮ ಕನ್ನಡದಲ್ಲೆಲ್ಲ ಅಂಥದ್ದೆಲ್ಲ ಮಾಡಲ್ಲ. ಇವಾಗ ಸ್ವಲ್ಪ ಅಂಡ್ ಬಾಕ್ಸ್ ಕೂತ್ಕೊಂಡು ಇಂಥ ಸಿನಿಮಾ ನೋಡ್ರೆ ಅವಾಗ ಗೊತ್ತಾಗುತ್ತೆ ಏನು ಸಿನಿಮಾ ಮಾತಾಡ್ಬೋದು. ಅವ್ರು ಮಾತಾಡ್ತಿದ್ದಾಗ ಹೇಳ್ತಾರೆ, ಏ ತಮಿಳಲ್ಲಿ ಅದು ನೋಡಿದೆ, ತೆಲುಗುಲ್ಲಿ ಇದು ನೋಡಿದೆ ಅಂತ. ಈಗ ಯಾವುದೋ ಒಂದು ಕಲಾವಿದ ಎಕ್ಸ್ ವೈ ಝಡ್ ಹೆಸರು ಬೇಡ ನಾನು ಹೇಳಲ್ಲ, ತಮಿಳ್ದೊಬ್ಬ ಕಲಾವಿದ, ಮೋಸ್ಟ್ಲಿ ಸಂಚಾರಿ ವಿಜಯ್ಗಿಂತ ಅವ್ರು ಏನು ದೊಡ್ಡ ಆರ್ಟಿಸ್ಟ್ ಅಲ್ಲ ಸ್ವಾಮಿ ನನಗೆ ಗೊತ್ತಿರೋ ಮಟ್ಟಿಗೆ, ಬಟ್ ಹೆಸರು ಮಾತ್ರ ಇಷ್ಟು ಉದ್ದ ಇಷ್ಟು ತಪ್ಪ ಹೇಳ್ತಾರೆ. ಆ ಥರ ದಯವಿಟ್ಟು ನಮ್ಮವ್ರನ್ನ ನಾವು ಬೆನ್ ತಟ್ಟೋಣ. ಇಂಥ ಸಿನಿಮಾಗೆ ಪ್ರೋತ್ಸಾಹ ಕೊಡಿ, ಬೆಂಬಲ ಕೊಡಿ ಎಲ್ಲ ಮಾಧ್ಯಮದವ್ರಿಗೂ, ಪ್ರತಿಯೊಬ್ಬರಿಗೂ. ಯಾಕಂದ್ರೆ ಈ ಥರ ಸಿನಿಮಾಗೆ ಸಾಥ್ ಕೊಟ್ಟಾಗಲೇ ಖಂಡಿತ ಒಳ್ಳೇದಾಗೋದು. ಈಗ ಇಷ್ಟು ಜನ ನಾವು ಇಲ್ಲಿ ಸಿಗ್ತೀವಿ ನಿಮಗೆ, ಇದೇ ಬೇರೆ ಭಾಷೆಗೂ ರಿವ್ಯೂಗಳು ಬರ್ತೀರ ಎಲ್ಲ ಇದೆ. ದಯವಿಟ್ಟು ಆಗಿರೋದ್ರ ಒಂದೇ ಒಂದು ಇಂಟರ್ವ್ಯೂ ತಗೊಂಡ್ಬಿಡಿ ಸರ್, ಒಂದೇ ಒಂದು ಇಂಟರ್ವ್ಯೂ. ಆಗಲ್ಲ ಸರ್. ಆದ್ರಿಂದ ದಯವಿಟ್ಟು ಕನ್ನಡ ಸಿನಿಮಾಕ್ಕೆ ಆದ್ಯತೆ ಕೊಡ್ರಿ. ಅವಾಗ ಇಂಥ ಸಿನಿಮಾಗಳು ಎದ್ದೇಳುತ್ತೆ, ನಾವು ಏನು ಅಂತ ತೋರಿಸ್ಕೋಬಹುದು. ಸೊ ಇಡೀ ತಂಡಕ್ಕೆ ಆಲ್ ದಿ ಆಲ್ ದಿ ಆಲ್ ದಿ ಬೆಸ್ಟ್, ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ. ಸೊ ಯಾರು ಹೆಸರು ಬಿಟ್ಟರೆ ದಯವಿಟ್ಟು ಶಬ್ದ ಅಂತ ಕೇಳ್ಕೊಂಡಿದ್ದಾರೆ.